ಇದೀರ ಸುವರ್ಣ ಬೈ ಗೋಪಾಲಣ್ಣ ಆದ್ರೆ ನಾನು ಇವ್ರನ್ನ ಬಿಡೋದಂತೂ ಗ್ಯಾರಂಟಿ ಮಧು ನಾನು ಆ ಸೋನಿಯಾಗೂ ಬುದ್ಧಿ ಹೇಳಿದಿನಿ ನಿನಗೂ ಅದನ್ನೇ ಹೇಳ್ತಾ ಇದೀನಿ ನಿನ್ನ ಅಣ್ಣನಾಗಿ ನಾನು ನಿನಗೆ ಏನು ಬೇಕಾದರೂ ಸಹಾಯ ಮಾಡಬಹುದು ಆದ್ರೆ ನೀನು ಕೃಷ್ಣ ದೂರ ಆಗೋದು ನನಗೆ ಬಿಲ್ಕುಲ್ ಇಷ್ಟ ಇಲ್ಲ ದೂರ ಆಗಬಾರದು ಕೂಡ ಮಧು ನಾನು ಯಾವತ್ತೂ ನಿನ್ನ ಅತ್ತ ಅಂತ ಇರೋದನ್ನ ನೋಡೋಕೆ ಇಷ್ಟಪಡ್ತೀನಿ ಹೊರತು सलहे तगोळ्ळोकु नंगिष्ट इल्ल नानु माड्ता इरो केलस बरी नन्न ओळ्ळेदक्कल्ल इडी मने ओळ्ळेदक्कागि हागागि ನಾನು ಈಗ ತಗೊಂಡ ನಿರ್ಧಾರದಿಂದ ಹಿಂದೆ ಸರಿಯಲ್ಲ ಅದು ಆಗಲ್ಲ ಮಧು ಅಣ್ಣ ಈಗಾಗ್ಲೇ ಲೇಟ್ ಆಯ್ತು ಮೊದಲು ಸೋನಿ ಅವರನ್ನ ಕಳ್ಸಣ ಬಾ ಮನೆಯ ಬೆಳಗೋ ದೀಪಕ್ಕೆ ತನ್ನ ನೆಲದಲ್ಲಿ ಕತ್ತಲು ಪ್ರೀತಿ ಹಂಚುವ ಜೀವಕ್ಕೆ ಉಂಟಿತನವೇ ಸುತ್ತ ಸರಿ ಮಧು ನಾನು ಹೊರಡ್ತೀನಿ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಸೋನಿಯಾ ಅವರೇ ಜೋಪಾನ ರಾತ್ರಿ ಬೇರೆ ಕಾರ್ನ ಇದಾನ ಕೂಡ್ಸ್ಕೊಂಡು ಹೋಗ್ ಹೇಳಿ ಸೋನಿಯಾ ನೀ ಹೋಗ್ತೀನಿ ಅಂತ ಕರೆಕ್ಟ್ ಅಮ್ಮ ನನ್ನ ಮಾತಿಗೆ ಬೆಲೆ ಕೊಡೋದಾದ್ರೆ ಮತ್ತೆ ಈ ಕಡೆ ಬರ್ತೀನಿ ಅಂತ ಹೇಳಬೇಡ ಮಾವ ಮಧು ಕೆಲವರು ಮತ್ತೆ ಮತ್ತೆ ಬರದೇ ಇದ್ದರೆ ಮನಸು ಮನೆ ನೆಮ್ಮದಿಯಾಗಿರುತ್ತೆ ಕರೆಕ್ಟ್ ಆಗಿ ಹೇಳಿದ್ರಿ ಅತ್ತೆ ಇನ್ನು ಒಂದ ಸಲ ಹೇಳಿ ಮಧುಗೆ ಸೋನಿಯಾ ಅವರೇ ಇನ್ನು ಯಾವತ್ತೂ ಈ ಕಡೆ ಬರಬೇಡಿ ಕೈ ಮುಗಿದು ಕೇಳ್ಕೊತೀನಿ मजा बरता है पैसे नोड़े मुखनू नोड़क अरे रात्रि तुम्बा लेट आद्रे मने वापस बरको बड़ी अल्ले उल्को बड़ी उमका येन मात वंता अर्थिया बाबा होकती रो दो अवलने बिट बरा कष्ट है सरे नानिन होरोड़ती ने मळे बेरे शुरुआत होगी मत्ते वापस रिटर्न बरबेको सोनिया बेग बा थैंक्स मधु मधु ನಿನಗೇನಾರ ಬುದ್ಧಿ ಇದೆಯಾ ಮತ್ತೆ ಅವಳಿಗೆ ಬಾಂದ್ ಕರೀತಿಯಲ್ಲ ಮಾವ ಅತಿಥಿಗಳಿಗೆ ಹಾಗೆಲ್ಲ ಬರಬೇಡಿ ಅನ್ನಬಾರದು ಹಾಗೆಲ್ಲ ಹೇಳೋದನ್ನ ನಮ್ಮ ಅಜ್ಜಿ ಹೇಳ್ಕೊಟ್ಟಿಲ್ಲ ಆ ಅತಿಥಿ ಬಂದ್ರೆ ನಾಳೆ ನಿನ್ನ ಬದುಕು ತಿತಿ ಆಗುತ್ತೆ ಅಷ್ಟೇ ನಾನು ನಿನ್ನ ಬರ್ತೀನಿ ಗೋಪಾಲ ನೆಕ್ಸ್ಟ್ ವಿಚಾರ ಸ್ವಲ್ಪ ಬೇಗ ನೋಡು ನೀವೇನು ಯೋಚನೆ ಮಾಡಿ ಮಾವ ನಾಳೆನೇ ಕರ್ಕೊಂಡು ಬರ್ತೀನಿ ನಾನು ಬರ್ತೀನಿ ನೋಡು ಮಧು ಮತ್ತೆ ಬನ್ನಿ ಅಂತ ಹೇಳೋದು ಇಂತವರಿಗೆ ಹೊರತು ಅಂತವರಿಗೆ ಅಲ್ಲ ರಾತ್ರಿ ಕಾರಲ್ ಹೋಗಕ್ಕೆ ಎಷ್ಟು ಮಜಾ ಅಲ್ವಾ ಕೃಷ್ಣ ಮುಂಚೆ ಎಲ್ಲ ನಾವು ಹೀಗೆ ಅದಷ್ಟು ದೂರ ಹೋಗ್ತಿದ್ವಿ ರಾತ್ರಿ ಕಾರಲ್ಲಿ ಅಲ್ವಾ I love you Sonia I love you too Krish tanmayalade nu teliyuva munnave
ದರ್ಶನಾದಿನೂ ಅರಿಯುವ ಮುನ್ನವೇ ಪರಿಚಿತನಾಗಲಿ ಹೇಗೆ ಪ್ರಣಯಕ್ಕೂ ಮುನ್ನವೇ ಇದಕ್ಕಿಂತ ಬೇಗ ಇನ್ನೂ ಸಿಗಬಾರದಿತ್ತಿ ನೀನು ಇನ್ನಾದರೂ ಕೂಡಿಟ್ಟುಕೋ ಮಧು ಹೇಳಿದ್ಲು ಅಂತ ಮಾತ್ರ ನಾನು ನಿನ್ನನ್ನ ಡ್ರಾಪ್ ಮಾಡೋದಕ್ಕೆ ಬಂದಿದ್ದೀನಿ. ನೀನ್ ಅದನ್ನೇ ತಪ್ಪಾಗಿ ಅರ್ಥ ಮಾಡ್ಕೊಂಡು ಲಾಭ ಪಡ್ಕೊಳ್ಳೋದಕ್ಕೆ ನೋಡ್ಬೇಡ. ನನ್ನ ಹತ್ರ ಅಷ್ಟೆಲ್ಲ ಸಲಿಗೆ ಬೇಡ. ಕಿಸ್ ಕೊಡೋದಕ್ಕೆ ನಾನೇ ನಿನ್ ಗಂಡ ಅಲ್ಲ. ಹಿಂದೆ ಎಲ್ಲ ನಿನ್ ಕಿಸ್ ಕೊಟ್ಟಿದ್ದು ತಪ್ಕೊಂಡಿದ್ದು ಎಲ್ಲ ಮರ್ತ್ಬಿಟ್ಟಿಯಾ ಕೃಷ್ಣ? ಈಗ ನನ್ ಹತ್ರ ಬಂದ್ರೆ ಯಾಕೆ ಹೀಗ್ ಚೇಳ್ಕಡ್ದಾಗ ಆಡ್ತೀಯಾ? ನಿಂಗ್ ಬೇಕಾದಾಗ ನೀನ್ ಏನ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ಅದನ್ನ ನಾನ್ ಮಾಡಿದ್ರೆ ಅದ್ ತಪ್ಪಲ್ವಾ? ನೋಡು, ನನಗೀಗ ಮದುವೆ ಆಗಿದೆ. ನಾನೊಬ್ಬ ಸಂಸಾರಿ, ನನ್ನನ್ನೇ ನಂಬ್ಕೊಂಡಿರೋಳು ಒಬ್ಳಿದ್ದಾಳೆ. ಆಗಿನ ಪರಿಸ್ಥಿತಿಗೂ ಈಗಿನ ಪರಿಸ್ಥಿತಿಗೂ ವ್ಯತ್ಯಾಸ ಇದೆ. ನಾವು ಆಗ ಬ್ಯಾಚುಲರ್ಸ್, ಏನ್ ಮಾಡಿದ್ರು ನಡೀತಿತ್ತು. ಆದ್ರೆ ಈಗ ಹಾಗಲ್ಲ. ಅಲ್ಲ, ನೋಡಿದವರು ಏನ್ ಅನ್ಕೊಳಲ್ಲ ಹೇಳೋ. ಅಂದ್ರೆ ನಾನ್ ನಿನಗೆ ಯೂಸ್ ಅಂತರೂ ವಸ್ತುನ ಆಗ್ಬೇಕಿತ್ತು, ಈಗ ಬೇಡ. ನನ್ ಎಲ್ಲ ಮರ್ತು ಬಿಡ್ಬೇಕು ಅಂದ್ರೆ ಹೇಗಾಗತ್ ಕೃಷ್ಣ ಹೇಳು? ನಿನಗೊಂದ್ ನ್ಯಾಯ ನನಗೊಂದ್ ನ್ಯಾಯ ಅಂದ್ರೆ ಇದ್ ಯಾವ ಲೆಕ್ಕ? ನಾನು ನಿನ್ನ ನಂಬ್ಕೊಂಡ್ ಸಂಸಾರಿ ಆಗಿಲ್ಲ ಅಷ್ಟೇ. ನನ್ ದೃಷ್ಟಿಲಿ ನೀನ್ ಈಗ್ಲೂ ನನ್ ಸ್ವತ್ತು ಕಣೋ. ಆ ನಿನ್ ಮಧು ಆಮೇಲೆ ಬಂದವಳು, ನಾನೇ ನಿನ್ ಬದುಕಲ್ಲಿ ಮೊದ್ಲು ಬಂದವಳು. ಆ ನಿನ್ ಜೊತೆಗಿದ್ದಾಗ ಆ ಮಧು ಅಂದ್ರೆ ಯಾರು ಅಂತ ನಿನ್ ಗೊತ್ತಿರ್ಲಿಲ್ಲ. ಈಗ ನೋಡು ಹೇಗಾಡ್ತಿದ್ಯಾ ಅಂತ. ನಿನಗೆ ನನಗಿಂತ ಮಧುನೇ ಹೆಚ್ಚು ಅಲ್ವಾ? ಪ್ಲೀಸ್ ಸೋನಿಯಾ, ಮತ್ತೆ ಹಳೇದನ್ನ ಕೆದಕಿ ಕೆದಕಿ ದಯವಿಟ್ಟು ನನ್ ಪ್ರಾಣ ತಿನ್ಬೇಡ. ನೀನ್ ಹೀಗೆ ಮಾತಾಡ್ತಿದ್ರೆ ನನ್ ಕಾರನ್ನ ಇಲ್ಲೇ ಬಿಟ್ಟು ಎಲ್ಲಿಗಾದ್ರೂ ಹೊರಟೋಗ್ತೀನಿ. ಸರಿ ಬಿಡು, ನನ್ ಮಾತಾಡಿದ್ರೆ ನಿಂಗ್ ಹಿಂಸೆ ಅಲ್ವಾ? ನನಗಂತೂ ಆ ಸೋನಿಯಾ ನಮ್ಮ ಮನೆಗೆ ಬರೋದು, ಈ ಕೃಷ್ಣ ಅವ್ರ ಮನೆಗೆ ಹೋಗೋದು ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ. ಈ ಮಧು ಹೇಳಿದ್ರೆ ಅರ್ಥವೇ ಆಗೋದಿಲ್ಲ. ನಿಜವಾಗ್ಲೂ ನಮ್ಮ ಕೃಷ್ಣ ಹೀಗೆ ಅನ್ನೋದು ನನಗೆ ನಂಬಕ್ಕೆ ಆಗ್ತಿಲ್ಲ ರೀ. ಛೇ, ಎಂತ ತಪ್ಪು ಮಾಡಿಬಿಟ್ಟ ನಮ್ಮ ಕೃಷ್ಣ. ತಪ್ಪಾಗಿದ್ದಾಗೋಗಿದೆ, ಈಗ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಪ್ರಯೋಜನ ಇಲ್ಲ. ಅದ್ರ ಮುಂದೆ ಮತ್ತೆ ಇಂಥ ತಪ್ಪಾಗದೇ ಇರೋ ನಾವು ನೋಡ್ಕೋಬೇಕು. ನನಗೂ ಏನ್ ಮಾಡ್ಬೇಕು ಅಂತಾನೇ ಗೊತ್ತಾಗ್ತಿಲ್ಲ. ಏನು ಇಬ್ರು ತುಂಬಾ ಗಂಭೀರವಾಗಿ ಯೋಚನೆ ಮಾಡ್ತಿರೋ ಹಾಗಿದೆ? ನಿನ್ ಬಗ್ಗೆನೆ ಚರ್ಚೆ ಮಾಡ್ತಾ ಇದ್ವಿ ಮಧು. ಅಲ್ಲ ಮಧು, ನಿನಗಾಗ್ಲೇ ಅಷ್ಟೆಲ್ಲ ಬುದ್ಧಿ ಹೇಳದ್ನಲ್ಲ. ಆದ್ರೂ ಕೃಷ್ಣನ ಸೋನಿಯಾ ಜೊತೆ ಕಳಿಸಿದ್ಯಲ್ಲ, ನಿನ್ಗೇನಾರ ತಲೆಯಲ್ಲಿ ಬುದ್ಧಿ ಇದೆಯಾ? ಆ ಸೋನಿಯಾ ಸಹವಾಸ ಸರಿಗಿಲ್ಲ, ಅವಳು ನಮ್ಮ ಮನೆಗೆ ಬರೋದು ಬೇಡ, ಕೃಷ್ಣನ ಆ ಕಡೆ ಹೋಗೋದು ಬೇಡ ಅಂತ ಹೇಳಿದ್ದೆ ತಾನೇ. ಮಾವ, ಇಷ್ಟ ರಾತ್ರಿಲಿ ಅವರೊಬ್ಬರನ್ನ ಹೇಗ್ ಕಳ್ಸೋದ್ ಹೇಳಿ? ಯಾರೇ ಆ ಸ್ಥಿತಿಲಿದ್ರು ನಾನು ಇದೇ ಕೆಲ್ಸನೇ ಮಾಡ್ತಿದ್ದ. ಮಧು, ಹೆಣ್ಣಾದ ನೀನು ಇದೊಂದು ವಿಷಯದಲ್ಲಿ ಗಟ್ಟಿ ಆಗ್ಲಿಲ್ಲ ಅಂದ್ರೆ ನಿನ್ ಸಂಸಾರ ಸರ್ವನಾಶ ಆಗೋಗುತ್ತೆ. ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋದನ್ನ ನೆನಪಿನಲ್ಲಿಟ್ಕೋ. ಕೃಷ್ಣನ ಯಾವ ವಿಷಯದಲ್ಲಿ ಬೇಕಾದ್ರೂ ಕ್ಷಮಿಸು, ಆದ್ರೆ ಇನ್ನೊಂದು ಹೆಣ್ಣಿನ ಸಾಹಸ ಮಾಡೋದಕ್ಕೆ ಮಾತ್ರ ಬಿಡ್ಬೇಡ. ಅದರಿಂದ
ನಾಳೆ ಬೀದಿಗೆ ಬರೋದು ನಿನ್ನ ಬದುಕೆ. ಈಗ ಆ ತರ ಎಲ್ಲ ಏನು ನಡೆದಿಲ್ಲ ಅಮ್ಮ. ನೋಡು ಮಧು, ಗಂಡ ನಿನ್ನ ಸ್ವತ್ತು, ಅವನನ್ನ ನೀನು ಲೂಸ್ ಬಿಡಬಾರದು. ಇಂಥ ವಿಷಯದಲ್ಲಿ ನೀನು ಗಟ್ಟಿಯಾಗಿರಬೇಕು. ಧರ್ಮ, ಅರ್ಥ, ಕಾಮ, ಮೋಕ್ಷ ಎಲ್ಲದರಲ್ಲೂ ಅವನು ನಿನಗೆ ಸಹಭಾಗಿ. ಮದುವೆಯಲ್ಲಿ ಸಪ್ತಪದಿ ಯಾಕೆ ತುಳಿಸ್ತಾರೆ ಹೇಳು? ನಿನ್ನ ಅವನ ಸಂಬಂಧ ಜನ್ಮದಲ್ಲಮಕ್ಕೂ ಗಟ್ಟಿಯಾಗಿರಬೇಕು ಅಂತ. ಪತಿ ಪತ್ನಿ ಅಂದ್ರೆ ಹಾಗೆ ನಮ್ಮ, ಎಲ್ಲದರಲ್ಲೂ ಇಬ್ಬರಿಗೂ ಸಹಪಾಲು ಸಹಬಾಳು. ನಾವು ಇನ್ನು ಸ್ವಲ್ಪ ವರ್ಷ ಇದ್ದು ಸತ್ತೋಗ್ತೀವಿ, ಆದರೆ ಕೊನೆ ತನಕ ಇರೋರು ನಿನಗೆ ತಾಳಿ ಕಟ್ಟಿದ ಗಂಡ. ಹೀಗೆಲ್ಲ ಹುಡುಗಾಟ ಆಡಿಕೊಂಡು ಅವನನ್ನು ಕಳ್ಕೊಳ್ಳೋ ಮಾಡ್ಕೋಬೇಡ. ಈಗ ಏನಾಯ್ತು ಅಂತ ನೀವಿಬ್ರು ಇಷ್ಟು ಚಿಂತೆ ಮಾಡ್ತಿದ್ದೀರಾ? ಮಧು, ಬೇರೆ ಹೆಣ್ಣಿನ ಸಹವಾಸ ಅಂದ್ರೆ ಬೂದಿಯಲ್ಲಿರೋ ಕೆಂಡ ಇದ್ದ ಹಾಗೆ. ಮೊದಲು ನಿಧಾನಕ್ಕೆ ಹತ್ಕೊಳ್ಳುತ್ತೆ, ಆಮೇಲೆ ದೊಡ್ಡ ಬೆಂಕಿಯಾಗಿ ಉರಿದು ಬಿಡುತ್ತೆ. ಹೆಂಡತಿಯಾಗಿ ನೀನೇ ಈಗ ಗಟ್ಟಿ ಆಗ್ಲಿಲ್ಲ ಅಂದ್ರೆ ಕೃಷ್ಣ ಬದಲಾಗಲ್ಲ. ನೋಡ್ಬೋದು, ಅದು ನಿನ್ನೊಬ್ಳು ಬದುಕಿನ ಪ್ರಶ್ನೆ ಅಲ್ಲ, ನಮ್ಮ ವಂಶದ ಘನತೆ ಗೌರವದ ಪ್ರಶ್ನೆ. ಅದನ್ನ ನಿನಗೆ ಇದುವರೆಗೂ ದೊಡ್ಡ ಮನಸ್ಸು ಮಾಡಿ ಉಳಿಸ್ಕೊಂಡು ಬಂದಿದ್ಯಾ, ಇನ್ನು ಮುಂದೇನು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತ ನಾವು ಪ್ರಾರ್ಥಿಸ್ತೀವಿ. ನಿನ್ನ ಹೊಟ್ಟೆಯಲ್ಲಿ ಹುಟ್ಟೋ ಮಗು ನಮ್ಮ ವಂಶದ ಕುಡಿನಮ್ಮ, ಅದಕ್ಕೆ ಯಾವ ಕಳಂಕನೂ ಬರಬಾರ್ದು. ಮಾವ, ಮನೆಗೆ ಬಂದವರು ಶತ್ರುನೇ ಆದ್ರು ಅವ್ರಿಗೆ ಅವಮಾನ ಮಾಡದೆ ಸತ್ಕರಿಸಬೇಕು ಅಂತ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದಾಳೆ. ಅದಕ್ಕೆ ಹಾಗೆ ಮಾಡ್ದೆ. ಹಾಗಂತ ನಾನೇ ಇವ್ರನ್ನ ಸೋನಿಯವ್ರ ಜೊತೆ ಇರಕ್ಕೆ ಕುಮ್ಮ ಕೊಟ್ಟಿಲ್ಲ ಮಾವ. ನೀವೇನು ಚಿಂತೆ ಮಾಡಬೇಡಿ. ಏನೇ ಆದ್ರೂ ಇನ್ ಮುಂದೆ ಅವಳ ಸಹವಾಸ ಬೇಡ, ಮತ್ತೆ ಅವಳು ಈ ಮನೆಗೆ ಬರ್ಕೂಡ್ದು. ಸರಿ ಅಮ್ಮ, ನೀವು ಹೋಗಿ ಮಲ್ಕೊಳ್ಳಿ. ಒಂದ್ ನಿಮಿಷ ಒಳಗ್ ಬಂದ್ ಹೋಗು. ಇಲ್ಲ ಸೋನಿಯಾ, ನನಗೆ ಲೇಟ್ ಆಯ್ತು, ನಾನು ಹೊರಡ್ತೀನಿ. ಪ್ಲೀಸ್ ಪ್ಲೀಸ್ ಕೃಷ್ಣ, ಪ್ಲೀಸ್ ಸೋನಿಯಾ, ನನ್ನ ಒತ್ತಾಯ ಮಾಡ್ಬೇಡ. ಕೃಷ್ಣ ಪ್ಲೀಸ್, ನೀನ್ ಹೀಗಂದ್ರೆ ನಾನ್ ಮಧುಗ್ ಫೋನ್ ಮಾಡಿ ಹೇಳ್ತೀನಿ, ಆಮೇಲೆ ಮಧು ಬೇಜಾರ್ ಮಾಡ್ಕೊಳ್ತಾಳೆ. ಬಾ ಕೃಷ್ಣ, ಪ್ಲೀಸ್ ಕಮ್. ಕೃಷ್ ಬಾ, ಒಳಗ್ ಬಾ ಕೃಷ್. ಓ ಅಳಿಯಂದ್ರು, ಬರ್ಬೇಕು ಬರ್ಬೇಕು. ಇಷ್ಟು ದಿನ ಆದ್ಮೇಲೆ ನಮ್ಮನೆ ದಾರಿ ನಿಮ್ ನೆನ್ಪಾಯ್ತಾ? ಪರವಾಗಿಲ್ಲ ಬಿಡಿ, ಇನ್ ಮುಂದೆ ಈ ದಾರಿಗೆ ನೀವು ಬರ್ತಾನೆ ಇರ್ತೀರ. ಕೃಷ್ ನೀನ್ ಇಲ್ಲೇ ಕೂತ್ಕೊಂಡಿರು, ನಾನ್ ಕುಡಿಯಕ್ಕೆ ಏನಾದ್ರು ತರ್ತೀನಿ. ಕೋಲ್ ಜ್ಯೂಸ್ ಓಕೆ ತಾನೇ? ಇಲ್ಲ ಸೋನು, ನನಗೇನು ಬೇಡ. ಏನ್ ಸೋನು ಬೇಬಿ, ಅಳಿಯಂದ್ರೆ ಇಷ್ಟೊಂದು ಅಪರೂಪವಾಗಿ ಬಂದಿದ್ದಾರೆ, ಕೋಲ್ಡ್ ಯಾಕೆ ಕೊಡ್ತೀಯಾ? ಬಿಸಿಬಿಸಿ ಹಾಲ್ಗೆ ಸಕ್ಕರೆ ಬಾದಾಮಿ ಬೆರೆಸ್ಕೊಡು, ಅವ್ರು ಇವತ್ ರಾತ್ರಿ ಇಲ್ಲೇ ಇರ್ತಾರೆ. ಹೌದು ಕೃಷ್, ಹೇಗೂ ತುಂಬಾ ಲೇಟ್ ಆಗಿದೆ, ಇವತ್ ಇಲ್ಲೇ ಉಳ್ಕೊಂಡ್ ಬಿಡು. ಎಷ್ಟು ದಿನ ಆಯ್ತು ನಾವಿಬ್ರು ಒಟ್ಟಿಗೆ ಇತ್ತು ಅಲ್ವಾ? ಸೋನಿಯಾ ಪ್ಲೀಸ್, ನನಗೆ ಜಾಸ್ತಿ ಒತ್ತಾಯ ಮಾಡ್ಬೇಡ. ಒಳಗ್ ಬಂದಾಯ್ತು ತಾನೆ, ನಾನೇನ್ ಹೊರಡ್ತೀನಿ. ಇಲ್ಲಿ ಉಳ್ಕೊಂಡ್ರೆ ಮಧು ಏನಾದ್ರೂ ಹೇಳ್ತಾಳೆ ಅಂತನಾ? ಯು ಡೋಂಟ್ ವರಿ ಕೃಷ್, ನಾನು ಅವಳಿಗೆ ಫೋನ್ ಮಾಡಿ ಹೇಳ್ತೀನಿ. ಮಧು ಏನ್ ಹೇಳ್ತಾಳೆ? ಅವಳು ಅವತ್ತೇ ಹೇಳ್ಬಿಟ್ಟಿದ್ದಾಳೆ ಕೃಷ್ಣ ಇನ್ ಮುಂದೆ ಸೋನಿಯಾ ನಾಸ್ತಿ ಅಂತ. ನೋ ಚಾನ್ಸ್, ಮಧು ಅಲ್ಲ ಬೇರೆ ಯಾರೇ ಹೇಳಿದ್ರು ನಾನು ಇಲ್ಲಿ ಉಳ್ಕೊಳ್ಳೋದಿಲ್ಲ. ಹಾಗೆಲ್ಲ ಕನಸು ಕಾಣ್ಬೇಡ ನೀನು. ಅದ್ ಹೇಗ್ ಇವತ್ ನೀನ್ ಮನೆಗೆ ಹೋಗ್ತೀಯೋ ನಾನು ನೋಡ್ತೀನಿ ಕೃಷ್ಣ. ಹೀಗೆಲ್ಲ ಹೇಳಿದ್ರೆ ಬಗ್ಗಲ್ಲ, ಇವನು ಸರಿಯಾಗಿ ಮಾಡ್ತೀನಿ ಇವನಿಗೆ. ಒಂದ್ ನಿಮಿಷ
ಸರಿ ಸೋನಿಯಾ ನಾನು ಹೊರಡ್ತೀನಿ ಕೃಷ್ಣ ಒಂದು ನಿಮಿಷ ನಿಂತ್ಕೋ ಬಾ ಬಾ ನೋಡು ಕೃಷಿ ಫೋಟೋನ ನೀನನ್ನ ಬಿಟ್ಟಿದ್ದಿಂದ ನಾನು ಇದನ್ನ ನನ್ನ ಜೊತೆಗೆ ಇಟ್ಕೊಂಡಿದ್ದೀನಿ ಈಗ ನೀನು ವಾಪಸ್ ಬರ್ತೀಯಾ ಅಂತ ಇದನ್ನ ಇಲ್ಲಿಗೆ ಹಾಕಿದ್ದೀನಿ ಎಷ್ಟು ಚೆನ್ನಾಗಿತ್ತಲ್ವಾ ಕೃಷ್ ಆ ದಿನಗಳು ನಿಜವಾಗ್ಲೂ ಕೃಷ್ ಆ ಖುಷಿ ಕ್ಷಣಗಳನ್ನ ನಾನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದೀನಿ ನನಗೆ ಲೈಫ್ ಅಲ್ಲಿ ನಿನ್ನ ಜೊತೆಗಿದ್ದ ಖುಷಿ ಕ್ಷಣಗಳು ಮತ್ತೆಲ್ಲೂ ಸಿಗಲೇ ಇಲ್ಲ ಅದರ ನೆನಪಿದು ಈ ಫೋಟೋನ ನಾನು ದಿನಕ್ಕೆ ಒಂದ್ಸಲ ನೋಡಿದ್ರೆ ಸಾಕು ಮನಸ್ಸಿಗೆ ಏನೋ ಒಂದರ ನೆಮ್ಮದಿ ಕೃಷ್ ನಾವಿಬ್ರು ಮತ್ತೆ ಹೀಗೆ ಒಂದೇ ಫ್ರೇಮ್ ನಲ್ಲಿ ಸರಿಯಾಗೋ ದಿನ ಬರತಲ್ವಾ ಕೃಷ್ ನಿನ್ನ ಕನಸು ತುಂಬಾ ಚೆನ್ನಾಗಿದೆ ಸೋನಿಯಾ ಆದ್ರೆ ಅದು ಯಾವತ್ತೂ ನನಸಾಗಲ್ಲ ಕೃಷ್ ಕೃಷ್ ಒಂದು ನಿಮಿಷ ನಿಂತ್ಕೋ ಕೃಷ್ ಕೃಷ್ಣ ಒಂದು ನಿಮಿಷ ನಿಂತ್ಕೋ ಇದೇನ ಅಳಿ ಅಂದ್ರೆ ಇಷ್ಟ ಬೇಗ ಹೊರಟ್ಬಿಟ್ರಲ್ಲ ಆಗಾಗ ಬರ್ತಾ ಇರಿ ಇನ್ನು ಯಾವತ್ತೂ ನಾನು ಇಲ್ಲಿಗೆ ಬರೋದಿಲ್ಲ ಇಲ್ಲಿಂದ ಹೋಗ್ತಾ ಇರೋದು ಮಾತ್ರ ಬೈ ಕೃಷ್ಣ ಏನಂದೆ ಕೃಷ್ಣ ಇನ್ನು ಯಾವತ್ತೂ ನೀನು ಇಲ್ಲಿಗೆ ಬರಲ್ಲ ಅಂತಾನ ಈಗಲೇ ಇಮಿಡಿಯೇಟ್ ಆಗಿ ವಾಪಸ್ ಬರ್ತ್ಯಾ ಬರಲೇಬೇಕು ಯಾಕೆಂದ್ರೆ ಈ ಲೀಲನ್ ಬಲೆನಲ್ಲಿ ಸಿಕ್ಕಾಕೊಂಡ್ರೆ ಅಷ್ಟು ಸುಲಭವಾಗಿ ಬಿಡಿಸ್ಕೊಳ್ಳಕ ಆಗೋದಿಲ್ಲ ತುಂಬಾ ಜನ ಇದೆಯಾ ಕಣೆ ನೀನು ಅಂತೂ ಕೃಷ್ಣನ್ನ ಸೋನಿಯಾ ಜೊತೆ ಕಳಿಸ್ಬಿಟ್ಟೆ ಹಾವು ಸಾಯಬಾರದು ಕೋಲು ಮುರಿಲಿಲ್ಲ ತುಂಬಾ ಜನ ಇದೆಯಾ ನೀನು ಹಾಗೇನೂ ಇಲ್ಲ ಆದ್ರೆ ಇದನ್ನೆಲ್ಲರ ಹತ್ರ ಹೇಳಿದ ನನ್ನನ್ನ ಈ ಮನೆಯಲ್ಲಿ ನಿಷ್ಠುರ ಮಾಡಿಬಿಟ್ಟಲ್ಲೇ ಹೋಗ್ಲಿ ಬಿಡು ಪರವಾಗಿಲ್ಲ ನಿಮ್ಮನ್ನ ವಿಲನ್ ಮಾಡಬೇಕು ಅಂತ ಅಲ್ಲ ಅತ್ತೆ ಆದ್ರೆ ಮಾವನ ಆರೋಗ್ಯ ಸರಿಯಿಲ್ಲ ದಯವಿಟ್ಟು ಅವರ ಎದುರುಗಡೆ ನೀವು ಹುಚ್ಚುಚ್ಚಾಗಿ ಮಾತಾಡಬೇಡಿ ನೀವು ನನಗೆ ಬೇಕಾದ್ರೆ ಏನಾದರೂ ಹೇಳಿ ಮಾವನ ಬಿಪಿ ಜಾಸ್ತಿ ಆದ್ರೆ ಹಾರ್ಟ್ ಓಪನ್ ಆಗುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ ಪ್ಲೀಸ್ ಅತ್ತೆ ಅವರಿಗೆ ತೊಂದರೆ ಕೊಡಬೇಡಿ ಸರಿ ಬಿಡು ನೀನು ಕೃಷ್ಣ ಬೇರೆ ಆಗಿಬಿಟ್ರೆ ನನಗೇನು ಸಮಸ್ಯೆ ಇಲ್ಲ ನಂದೆಲ್ಲ ಕ್ಲಿಯರ್ ಆದ ಹಾಗೆ ನನ್ನ ಉದ್ದೇಶನೂ ಅದೇ ಅತ್ತೆ ಒಂದ್ಸಲ ಎಲ್ಲ ಕ್ಲಿಯರ್ ಆಗಬೇಕು ಮತ್ತೆ ಸಮಸ್ಯೆ ಅಂತ ಈ ಮನೇಲಿ ಇರಬಾರ್ದು ನಂಗೆ ತುಂಬ ಕೆಲಸ ಇದೆ ಬರ್ತೀನಿ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ ಇವತ್ತೊಂದು ರಾತ್ರಿ ಇದ್ಬಿಟ್ಟು ನಾಳೆ ಬೆಳಗ್ಗೆ ಹೋಗು ಕೃಷ್ಣ ನಿನಗೆ ಅಷ್ಟೆಲ್ಲ ಬೈದೆ ಹರ್ಟ್ ಮಾಡಿದೆ ರೇಗಾಡ್ದೆ ಆದರೂ ನೀನು ಬಂದೆ ಅನ್ನೋ ಒಂದು ಖುಷಿಗೆ ನಾನು ಏನು ಬೇಜಾರು ಮಾಡ್ಕೊಳ್ಳದೆ ಸುಮ್ಮನೆ ಇದ್ದೀನಿ ಕೃಷ್ಣ ಪ್ಲೀಸ್ ನೀನು ನಿನ್ನ ಪಾಡಿಗೆ ನೀನು ಎಲ್ಲಿ ಬೇಕಾದರೂ ಮಲ್ಕೋ ಐ ವೋಂಟ್ ಡಿಸ್ಟರ್ಬ್ ಯು ಅಮ್ಮ ಅನ್ನು ನಿಂಗೆ ಡಿಸ್ಟರ್ಬ್ ಮಾಡದಿರೋ ಹಾಗೆ ನಾನು ನೋಡ್ಕೊಳ್ತೀನಿ ಪ್ಲೀಸ್ ಮುಳ್ಕೋ ಸಾರಿ ಕೃಷ್ಣ ಒಂದು ನಿಮಿಷ ಕೆಳಗಿಳಿ ಸಾರಿ ಹಾಗೆಲ್ಲ ಇಳಿಯಕ್ಕಾಗಲ್ಲ ನನಗೆ ಲೇಟ್ ಆಯಿತು ನಾನು ಹೊರಡ್ತೀನಿ ನೀನು ಇವಾಗ ಇಳಲೇಬೇಕು ಯಾಕಂದ್ರೆ ಕಾರ್ ಪಂಚರ್ ಆಗಿದೆ ನೋಡು